ನಮಸ್ಕಾರ ವಿದ್ಯಾರ್ಥಿಗಳೇ, ನನ್ನ ನಾಗರಾಜ್, ತಮಗೆಲ್ಲ ಕನ್ನಡ ಅಮರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ ವಿದ್ಯಾರ್ಥಿಗಳೇ, ಈ ದಿನ 8ನೇ ತರಗತಿಯಲ್ಲಿ ಇರತಕ್ಕಂತಹ ಪದ್ಯ ಬಹುಮಾನ, ಈ ಪದ್ಯದಲ್ಲಿ ಬರ್ತಕ್ಕಂತಹ ಕವಿಕೃತಿ ಪರಿಚಯ ಮತ್ತು ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಕವಿಕೃತಿ ಪರಿಚಯ. ಕವಿ ಕುವೆಂಪು, ಜನನ 1904 ಡಿಸೆಂಬರ್ 29, ಸ್ಥಳ ಶಿವಮೊಗ್ಗ ಜಿಲ್ಲೆಯ ಕುಪ್ಪಳ್ಳಿ. ಪ್ರಮುಖ ಕವನ ಸಂಕಲನಗಳು ಪಾಂಚಜನ್ಯ, ನವಿಲು, ಕಲಾಸುಂದರಿ, ಕೃತ್ತಿಕೆ, ಅಗ್ನಿಹಂಸ, ಪಕ್ಷಿಕಾಶಿ, ಷೋಡಶಿ ಮತ್ತು ಅನಿಕೇತನ. ಬೃಹತ್ ಕಾದಂಬರಿಗಳಂತ ಹೇಳಿದ್ರೆ ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಮತ್ತು ಮಲೆಗಳಲ್ಲಿ ಮದುಮಗಳು. ಕುವೆಂಪು ಅವರು ಬರೆದ ಶ್ರೀರಾಮಾಯಣ ದರ್ಶನಂ ಮಹಾಕಾವ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದರು. ಇವರಿಗೆ ಸಂದಿರತಕ್ಕಂತಹ ಪ್ರಮುಖ ಪ್ರಶಸ್ತಿಗಳಂತ ಹೇಳಿದ್ರೆ ಕರ್ನಾಟಕ ರತ್ನ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಭೂಷಣ ಪ್ರಶಸ್ತಿ ಮತ್ತು ಪದ್ಮ ವಿಭೂಷಣ ಪ್ರಶಸ್ತಿಗಳು. ಕುವೆಂಪು ಮರಣ ಹೊಂದಿದ್ದು 1994 ನವೆಂಬರ್ 11. ಪ್ರಸ್ತುತ ಕವಿತೆಯನ್ನು ಕುವೆಂಪು ಅವರ ನವಿಲು ಅಂತಕ್ಕಂತಹ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಯಾವುದು? ನವಿಲು ಅಂತಕ್ಕಂತಹ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಇನ್ನ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಮೊದಲನೇದು, ಜಗತ್ತು ಜುಮ್ ಎಂದುದು ಯಾವ ಧ್ವನಿಗೆ? ಉತ್ತರ, ಜಗತ್ತು ಜುಮ್ ಎಂದುದು ಕೋಗಿಲೆಯ ಧ್ವನಿಗೆ. ಎರಡನೇದು, ಕೋಗಿಲೆಯ ಕೂಗನ್ನು ಯಾವುದು ಮಾರ್ಧನಿಸಿತು? ಉತ್ತರ, ಕೋಗಿಲೆಯ ಕೂಗನ್ನು ಮೌನವಾಗಿದ್ದ ಪರ್ವತಗಳ ಶ್ರೇಣಿ ಹಾಗೂ ಕಾಡು ಮಾರ್ಧನಿಸಿತು. ಮೂರನೇ ಪ್ರಶ್ನೆ, ಗಾನವನ್ನು ಕೇಳಿದ ನೀಲಾಕಾಶ ಏನು ಮಾಡಿತು? ಉತ್ತರ, ಗಾನವನ್ನು ಕೇಳಿದ ನೀಲಾಕಾಶ ಏನನ್ನೂ ಮಾತಾಡದೆ ಕೋಗಿಲೆಯ ಹಾಡನ್ನು ಬಣ್ಣಿಸುತ್ತಿತ್ತು. ನಾಲ್ಕನೇದು, ಕಣಿವೆಯಲ್ಲಿದ್ದ ಸರೋವರ ಕೋಗಿಲೆಯ ಗಾನಕ್ಕೆ ಹೇಗೆ ಪ್ರತಿಕ್ರಿಯೆ ಕೊಟ್ಟಿತು? ಉತ್ತರ, ಕಣಿವೆಯಲ್ಲಿದ್ದ ಸರೋವರ ಕೋಗಿಲೆಯ ಗಾನವನ್ನು ಕೇಳಿ ತನ್ನ ಅಲೆಗಳ ಮೂಲಕ ಚಪ್ಪಾಳೆಯನ್ನು ತಟ್ಟಿತು ಅಥವಾ ತಟ್ಟುವುದರ ಮೂಲಕ ಪ್ರತಿಕ್ರಿಯೆ ಕೊಟ್ಟಿತ್ತು ಅಂತ ಬರೀಬಹುದು. ಪ್ರಶ್ನೆ ಐದು, ಕೋಗಿಲೆಯ ಕೂಗನ್ನು ಆಲಿಸಿದ ಮನುಷ್ಯ ಏನೆಂದು ಹೇಳಿದನು? ಉತ್ತರ, ಕೋಗಿಲೆಯ ಗಾನವನ್ನು ಆಲಿಸಿದ ಮನುಷ್ಯನು, ನೀನು ಈ ಹಾಡನ್ನು ಇಂಗ್ಲಿಷ್ಗೆ ಅಥವಾ ಇಂಗ್ಲಿಷ್ ಭಾಷೆಗೆ ತರ್ಜುಮೆ ಮಾಡಿದರೆ ನಿನಗೆ ನೋಬೆಲ್ ಬಹುಮಾನ ದೊರೆಯುವುದು ಎಂದು ಹೇಳಿದನು. ಪ್ರಶ್ನೆ ಆರನೇದು, ಮನುಷ್ಯನ ಮಾತಿಗೆ ಕೋಗಿಲೆಯು ಅಥವಾ ಕೋಗಿಲೆ ಕೊಟ್ಟ ಉತ್ತರವೇನು? ಉತ್ತರ, ಮನುಷ್ಯನ ಮಾತಿಗೆ ಕೋಗಿಲೆಯು ಏನನ್ನೂ ಉತ್ತರ ಕೊಡದೆ ಮತ್ತೊಮ್ಮೆ ಕುಹು ಎಂದು ಹಾರಿತು. ಇದೇ ಅದು ಕೊಟ್ಟಿರತಕ್ಕಂತ ಉತ್ತರ ಅಂತ. ಇನ್ನ ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ ಅಂತಿದೆ. ಪ್ರಶ್ನೆ ಒಂದು, ಕೋಗಿಲೆಯ ಗಾನಕ್ಕೆ ಪ್ರಕೃತಿಯು ಹೇಗೆ ಸ್ಪಂದಿಸಿತು ಅಂತ ಇದೆ. ಉತ್ತರ, ಕೋಗಿಲೆಯ ಗಾನವನ್ನು ಕೇಳಿ ಮೌನವಾಗಿ ನಿಂತಿದ್ದ ಪರ್ವತಗಳ ಸಾಲು ಹಾಗೂ ಕಾಡು ಸಂತೋಷದಿಂದ ಪ್ರತಿಧ್ವನಿಸಿದವು. ಕೋಗಿಲೆಯ ಗಾನಕ್ಕೆ ವಿಶಾಲವಾದ ಆಕಾಶವು ಏನನ್ನೂ ಮಾತಾಡದೆ ಅದರ ಗಾನವನ್ನು ಬಣ್ಣಿಸಿತು. ಕಣಿವೆಯಲ್ಲಿದ್ದ ಸರೋವರದ ಅಲೆಗಳು ಕೋಗಿಲೆಯ ಧ್ವನಿಗೆ ಚಪ್ಪಾಳೆಯನ್ನು ತಟ್ಟುತ್ತಿದ್ದವು. ಹೀಗೆ ಕೋಗಿಲೆಯ ಗಾನಕ್ಕೆ ಪ್ರಕೃತಿಯು ಸ್ಪಂದಿಸಿತು. ಪ್ರಶ್ನೆ ಎರಡು, ಕೋಗಿಲೆಯ ಗಾನವನ್ನು ಆಲಿಸಿ ನೊಂದು ಮನುಷ್ಯನು ಏನೆಂದನು? ಉತ್ತರ, ಕೋಗಿಲೆಯ ಗಾನವನ್ನು ಆಲಿಸಿ ನೊಂದ ಮನುಷ್ಯನು ಕೋಗಿಲೆಯನ್ನು ಕುರಿತು, ನಿನ್ನ ಈ ಗಾನ ಕೇಳಲು ಬಹಳ ಇಂಪಾಗಿದೆ, ಆದರೆ ಈ ನಿರ್ಜನ ಪ್ರದೇಶದಲ್ಲಿ ನಿನ್ನ ಹಾಡನ್ನು ಕೇಳುವವರು ಯಾರೂ ಇಲ್ಲ, ಇದನ್ನು ನೀನು ಇಂಗ್ಲಿಷ್ ಭಾಷೆಗೆ ತರ್ಜುಮೆ ಮಾಡಿ ಹಾಡಿದರೆ ನಿನಗೆ ನೋಬೆಲ್ ಬಹುಮಾನ ದೊರೆಯುವುದು ಎಂದು ಹೇಳಿದನು. ಪ್ರಶ್ನೆ ಮೂರು, ಮನುಷ್ಯನ ಮಾತಿಗೆ ಕೋಗಿಲೆಯು ಯಾವ ರೀತಿಯಲ್ಲಿ ಪ್ರತಿಕ್ರಿಯಿಸಿತು? ಉತ್ತರ, ಕೋಗಿಲೆಯ ಹಾಡನ್ನು ಕೇಳಿದ ಮನುಷ್ಯನು ಅದನ್ನು ಇಂಗ್ಲಿಷ್ ಭಾಷೆಗೆ ತರ್ಜುಮೆ ಮಾಡಿ ಹಾಡಲು ಹೇಳಿದಾಗ ಕೋಗಿಲೆಯು ಆತನ ಮಾತಿಗೆ ತಲೆ ಕೆಡಿಸಿಕೊಳ್ಳದೆ ಅಥವಾ ಯಾವುದೇ ಪ್ರತಿಕ್ರಿಯೆಯನ್ನು ನೀಡದೆ ಅಂತ ಬರೀಬಹುದು. ತಲೆ ಕೆಡಿಸಿಕೊಳ್ಳದೆ ತನ್ನ ಸಹಜ ಭಾಷೆಯಲ್ಲಿ ಹಾಗೂ ಅತ್ಯಂತ ನಿಸ್ವಾರ್ಥದಿಂದ ಕುಹು ಎಂದು ಹಾಡುವುದರ ಮೂಲಕ ಇಡೀ ಪ್ರಕೃತಿಯಲ್ಲಿ ಒಂದು ಸಂಚಲನವನ್ನು ಸೃಷ್ಟಿಸುವುದರ ಮೂಲಕ ಮನುಷ್ಯನ ಮಾತಿಗೆ ಕೋಗಿಲೆಯು ಪ್ರತಿಕ್ರಿಯಿಸಿತು. ಕೊಟ್ಟಿರುವ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರುತ್ತದೆ.
ಮೊದಲನೇ ಪ್ರಶ್ನೆ, ಕೋಗಿಲೆಯ ಗಾನಕ್ಕೆ ಪ್ರಕೃತಿ ಮತ್ತು ಮನುಷ್ಯನ ಪ್ರತಿಕ್ರಿಯೆಗಳು ಹೇಗಿದ್ದವು ಅಂತಿದೆ. ಉತ್ತರ, ಕವಿ ಕುವೆಂಪು ಅವರು ಬಹುಮಾನ ಎಂಬ ಪದ್ಯದಲ್ಲಿ ಕೋಗಿಲೆಯ ಗಾನಕ್ಕೆ ಪ್ರಕೃತಿ ಮತ್ತು ಮನುಷ್ಯನು ನೀಡಿದ ಪ್ರತಿಕ್ರಿಯೆಗಳನ್ನು ಕುರಿತು ಮನೋಜ್ಞವಾಗಿ ವರ್ಣಿಸಿದ್ದಾರೆ. ಇಲ್ಲಿ ಬೇರೆ ಬೇರೆನೆ ಬರೀಬೇಕು ಮಕ್ಕಳೇ. ಮೊದಲನೇದು ಪ್ರಕೃತಿ ಹೇಗೆ ಪ್ರತಿಕ್ರಿಯೆ ನೀಡಿತು ಅಂತ ಒಂದು ಪ್ಯಾರ ಬರೆದ್ರೆ, ನೆಕ್ಸ್ಟ್ ಮನುಷ್ಯನು ಯಾವ ರೀತಿ ಪ್ರತಿಕ್ರಿಯೆ ನೀಡಿದನು ಅಂತ ಬೇರೆ ಬೇರೆನೆ ಬರೀಬೇಕು. ನಾನು ಅದೇ ರೀತಿ ಬರೆದಿದ್ದೀನಿ. ಕೋಗಿಲೆಯು ತನ್ನ ಗಾನದ ಮೂಲಕ ಪ್ರಕೃತಿಯಲ್ಲಿ ಒಂದು ಸಂಚಲನವನ್ನೇ ಸೃಷ್ಟಿ ಮಾಡಿತು ಅಥವಾ ಸೃಷ್ಟಿ ಮಾಡಿದೆ. ಕೋಗಿಲೆಯ ಹಾಡಿಗೆ ಇಡೀ ಜಗತ್ತೇ ಜುಮ್ಮೆಂದಿತು. ಕೋಗಿಲೆಯ ಗಾನವನ್ನು ಕೇಳಿ ಮೌನವಾಗಿ ನಿಂತಿದ್ದ ಪರ್ವತಗಳ ಸಾಲು ಹಾಗೂ ಕಾಡು ಸಂತೋಷದಿಂದ ಪ್ರತಿಧ್ವನಿಸಿದವು. ಕೋಗಿಲೆಯ ಗಾನಕ್ಕೆ ವಿಶಾಲವಾದ ಆಕಾಶವು ಏನೂ ಮಾತಾಡದೆ ಅಥವಾ ಏನನ್ನೂ ಮಾತಾಡದೆ ಅದರ ಗಾನವನ್ನು ಬಣ್ಣಿಸುತ್ತಿತ್ತು ಅಥವಾ ಬಣ್ಣಿಸಿತು. ಕಣಿವೆಯಲ್ಲಿದ್ದ ಸರೋವರದ ಅಲೆಗಳು ಕೋಗಿಲೆಯ ಧ್ವನಿಗೆ ಚಪ್ಪಾಳೆಯನ್ನು ತಟ್ಟಿದವು. ಹೀಗೆ ಕೋಗಿಲೆಯು ಇಡೀ ಪ್ರಕೃತಿಯೇ ನಾಚುವಂತೆ ತನ್ನನ್ನೇ ತಾ ಮರೆತು ಮಾಧುರ್ಯದಿಂದ ಹಾಡುತ್ತಿತ್ತು ಎಂಬುದು ಪ್ರಕೃತಿಯು ಅಥವಾ ಪ್ರಕೃತಿಯ ಪ್ರತಿಕ್ರಿಯೆಯಾಗಿತ್ತು. ಕೋಗಿಲೆಯ ಗಾನಕ್ಕೆ ಮನಸೋತ ವ್ಯಕ್ತಿಯೊಬ್ಬನು ಅಥವಾ ಮನುಷ್ಯನು. ಅದನ್ನು ಕುರಿತು ಪರ್ವತಗಳ ಸಾಲಿನ ನಡುವೆ ಹಾಡುವ ಓ ಕೋಗಿಲೆಯೇ, ಈ ನಿನ್ನ ಗಾನ ಕೇಳಲು ಬಹಳ ಇಂಪಾಗಿದೆ. ನಿನ್ನ ಈ ಗಾನಕ್ಕೆ ಮನ ಸೋಲದವರೇ ಇಲ್ಲ. ಆದರೆ ಈ ದಟ್ಟವಾದ ಅರಣ್ಯದಲ್ಲಿ ನೀನು ಸುಮ್ಮನೆ ಹಾಡುತ್ತಿರುವೆ. ನಿನ್ನ ಹಾಡನ್ನು ಕೇಳಲು ಇಲ್ಲಿ ಯಾರೂ ಇಲ್ಲ. ನಿನ್ನ ಈ ಹಾಡು ವ್ಯರ್ಥವಾಗಬಾರದು. ಆದ್ದರಿಂದ ನೀನು ಇದೇ ಹಾಡನ್ನು ಇಂಗ್ಲಿಷ್ ಭಾಷೆಗೆ ತರ್ಜುಮೆ ಮಾಡಿ ಹಾಡಿದರೆ ನಿನಗೆ ನೋಬೆಲ್ ಬಹುಮಾನ ದೊರೆಯುವುದು ಎಂಬುದು ಮನುಷ್ಯನ ಪ್ರತಿಕ್ರಿಯೆಯಾಗಿತ್ತು ಅಂತಕ್ಕಂಥದ್ದು ಉತ್ತರ. ಎರಡನೇ ಪ್ರಶ್ನೆ, ಕೋಗಿಲೆಯ ಕುಹು ವಾಣಿಯನ್ನು ನಾವು ಹೇಗೆ ಅರ್ಥೈಸಿಕೊಳ್ಳಬೇಕು ಅಂತ ಇದೆ. ಉತ್ತರ, ನಾವು ಯಾವ ಕೆಲಸದಲ್ಲಿ ಪರಿಣಿತರೋ ಅದನ್ನು ಅತ್ಯಂತ ನಿಸ್ವಾರ್ಥದಿಂದ ಹಾಗೂ ಪ್ರಾಮಾಣಿಕತೆಯಿಂದ ಮಾಡಬೇಕು. ಲೋಕದ ಟೀಕೆ ಟಿಪ್ಪಣಿಗಳಿಗೆ ನಾವು ತಲೆ ಕೆಡಿಸಿಕೊಳ್ಳದೆ ನಮ್ಮ ಮನಸ್ಸಿಗೆ ತೋಚಿದ್ದನ್ನು ಆಸಕ್ತಿಯಿಂದ ಮಾಡಬೇಕು. ನಮ್ಮ ಅಭಿವ್ಯಕ್ತಿಯನ್ನು ಸಹಜ ಭಾಷೆ, ಮಾತೃಭಾಷೆ ಹಾಗೂ ಆಡುನುಡಿಯಲ್ಲಿ ಮಾಡಿದರೆ ಅದು ಜೀವಂತಿಕೆಯಿಂದ ಕೂಡಿರುತ್ತದೆ. ನಾವು ಯಾವುದೇ ವಿಷಯವನ್ನು ಸ್ಪಷ್ಟವಾಗಿ ಹೇಳಲು ನಮ್ಮ ಮಾತೃಭಾಷೆಯನ್ನು ಬಳಸಬೇಕು. ನಮ್ಮ ಮನಸ್ಸಿನ ಭಾವನೆಗಳನ್ನು ಸಹಜ ಭಾಷೆಯಲ್ಲಿ ಹಂಚಿಕೊಂಡಾಗ ಅದು ಮೌಲ್ಯದಿಂದ ಕೂಡಿರುತ್ತದೆ. ಭಾವನೆಗಳನ್ನು ಬೇರೆ ಭಾಷೆಯಲ್ಲಿ ಹೇಳಿದರೆ ಅದು ಕೃತಕ ಎನ್ನಿಸುತ್ತದೆ. ನಮ್ಮ ಮಾತೃಭಾಷೆಯಾದ ಕನ್ನಡದಲ್ಲಿಯೇ ನಮ್ಮ ಹೃದಯದ ಭಾವನೆಗಳನ್ನು ಹಂಚಿಕೊಂಡಾಗ ಮಾತ್ರ ಅದು ಬಹಳ ಬೇಗ ಅರ್ಥವಾಗುತ್ತದೆ. ಕನ್ನಡ ನಮ್ಮ ಜೀವ ಭಾಷೆ ಆಗಿರುವುದರಿಂದ ನಾವು ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗಿ ನಮ್ಮ ಭಾಷೆಯನ್ನು ತೊರೆದು ಇನ್ನೊಂದು ಅಥವಾ ಅನ್ಯ ಭಾಷೆಗೆ ಮಾರು ಹೋಗಬಾರದು. ಮಾತೃಭಾಷೆ ಎಂಬುದು ಅಮೃತಕ್ಕೆ ಸಮಾನ. ಮಾತೃಭಾಷೆ ಕನ್ನಡ ಅಂತಕ್ಕಂಥದ್ದು ನಮ್ಮ ಉಸಿರಾಗಬೇಕು. ಕೋಗಿಲೆಯ ಕೂಗು ಪ್ರತಿಯೊಬ್ಬ ಕನ್ನಡಿಗನಲ್ಲಿ ಕನ್ನಡದ ಬಗ್ಗೆ ಅಭಿಮಾನವನ್ನು ಮೂಡಿಸುವಂತದ್ದಾಗಿದೆ. ಒಟ್ಟಿನಲ್ಲಿ ಕೋಗಿಲೆಯ ಕುಹು ವಾಣಿಯು ಹೃದಯದ ಭಾವನೆಗಳನ್ನು ಹಂಚಿಕೊಳ್ಳಲು ಕನ್ನಡ ಭಾಷೆಯೇ ಸೂಕ್ತ ಎಂದು ಸಾರಿ ಸಾರಿ ಹೇಳುತ್ತದೆ. ಈ ವಾಕ್ಯಗಳ ಸ್ವಾರಸ್ಯವನ್ನು ವಿಸ್ತರಿಸಿ ಬರೆಯಿರಿ. ಮೊದಲನೇದು, ಮರುದನಿಗೈದಿತ್ತು ಮುದತಾಳಿ. ಉತ್ತರ, ಈ ವಾಕ್ಯವನ್ನು ಕವಿ ಕುವೆಂಪು ಅವರು ರಚಿಸಿರುವ ನವಿಲು ಕವನ ಸಂಕಲನ ಆಧಾರಿತವಾದ ಬಹುಮಾನ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಕೋಗಿಲೆಯ ಧ್ವನಿಗೆ ಪ್ರಕೃತಿಯ ಪ್ರತಿಕ್ರಿಯೆಯನ್ನು ಕುರಿತು ಕವಿ ಈ ಮಾತನ್ನು ಹೇಳಿದ್ದಾರೆ. ಸಂದರ್ಭ, ಕೋಗಿಲೆಯು ತನ್ನ ಗಾನದ ಮೂಲಕ ಪ್ರಕೃತಿಯಲ್ಲಿ ಒಂದು ಸಂಚಲನವನ್ನೇ ಸೃಷ್ಟಿಸಿತು. ಕೋಗಿಲೆಯ ಹಾಡಿಗೆ ಇಡೀ ಜಗತ್ತೇ ಜುಮ್ಮೆಂದಿತು. ಕೋಗಿಲೆಯ ಗಾನವನ್ನು ಕೇಳಿ ಮೌನವಾಗಿ ನಿಂತಿದ್ದ ಪರ್ವತಗಳ ಸಾಲು ಹಾಗೂ ಕಾಡು ಸಂತೋಷದಿಂದ ಪ್ರತಿಧ್ವನಿಸಿದವು ಎಂದು ಹೇಳುವ ಸಂದರ್ಭದಲ್ಲಿ ಬರುವ ಮಾತಿದು. ಸ್ವಾರಸ್ಯ, ಕೋಗಿಲೆಯ ಗಾನಕ್ಕೆ ಪ್ರಕೃತಿಯೇ ನಾಚಿ ನೀರಾಯಿತು ಎಂಬುದು ಈ ವಾಕ್ಯದ ಸ್ವಾರಸ್ಯವಾಗಿದೆ. ಎರಡನೇದು, ಬಲು ಚಲುವಿದೆ ನಿನ್ನೀ ಗಾನ.
ಈ ವಾಕ್ಯವನ್ನು ಕವಿ ಕುವೆಂಪು ಅವರು ರಚಿಸಿರುವ ನವಿಲು ಕವನ ಸಂಕಲನ ಆಧಾರಿತವಾದ ಬಹುಮಾನ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಕೋಗಿಲೆಯ ಗಾನವನ್ನು ಆಲಿಸಿದ ಮನುಷ್ಯನು ಈ ಮಾತನ್ನು ಕೋಗಿಲೆಗೆ ಹೇಳಿದನು. ಸಂದರ್ಭ: ಕೋಗಿಲೆಯ ಗಾನಕ್ಕೆ ಮನಸೋತ ಮನುಷ್ಯನು ಅದನ್ನು ಕುರಿತು ಪರ್ವತಗಳ ಸಾಲಿನ ನಡುವೆ ಹಾಡುವ ಓ ಕೋಗಿಲೆಯೇ, ನಿನ್ನ ಈ ಗಾನಕ್ಕೆ ಮನಸೋಲದವರೇ ಇಲ್ಲ, ನಿನ್ನ ಈ ಗಾನ ಕೇಳಲು ಬಹಳ ಇಂಪಾಗಿದೆ ಎಂದು ಹೇಳುವ ಸಂದರ್ಭದಲ್ಲಿ ಬರುವ ಮಾತಿದು. ಸ್ವಾರಸ್ಯ: ಕೋಗಿಲೆಯ ಧ್ವನಿಯನ್ನು ಹಾಡಿ ಹೊಗಳಿರುವುದು ಈ ವಾಕ್ಯದ ಸ್ವಾರಸ್ಯವಾಗಿದೆ. ಅರಣ್ಯ ರೋದನ, ಸುಮ್ಮನೆ ಹಾಡುವೆ. ಈ ವಾಕ್ಯವನ್ನು ಕವಿ ಕುವೆಂಪು ರಚಿಸಿರುವ ನವಿಲು ಕವನ ಸಂಕಲನ ಆಧಾರಿತವಾದ ಬಹುಮಾನ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಮನುಷ್ಯನು ಕೋಗಿಲೆಯ ಹಾಡು ವ್ಯರ್ಥವಾಗುತ್ತಿರುವುದನ್ನು ಕುರಿತು ಕೋಗಿಲೆಗೆ ಹೇಳಿದನು. ಸಂದರ್ಭ: ಕೋಗಿಲೆಯ ಗಾನವನ್ನು ಆಲಿಸಿದ ಮನುಷ್ಯನು ಕೋಗಿಲೆಯನ್ನು ಕುರಿತು, ನಿನ್ನ ಈ ಗಾನ ಕೇಳಲು ಬಹಳ ಇಂಪಾಗಿದೆ, ಆದರೆ ಈ ನಿರ್ಜನ ಪ್ರದೇಶದಲ್ಲಿ ನಿನ್ನ ಹಾಡು ಕೇಳುವವರು ಯಾರೂ ಇಲ್ಲ, ದಟ್ಟ ಅರಣ್ಯದಲ್ಲಿ ನೀನು ಹಾಡುತ್ತಿರುವ ಹಾಡು ಯಾರ ಕಿವಿಗೂ ಬೀಳುವುದಿಲ್ಲ, ಈ ಅರಣ್ಯದಲ್ಲಿ ನಿನ್ನ ಇಂಪಾದ ಹಾಡು ವ್ಯರ್ಥವಾಗುತ್ತಿದೆ, ಇದರಿಂದ ನಿನಗೆ ಯಾವುದೇ ಲಾಭವಿಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಬರುವ ಮಾತಿದು. ಸ್ವಾರಸ್ಯ: ಜನನಿಬಿಡ ಪ್ರದೇಶದಲ್ಲಿ ಹಾಡಿದರೆ ಎಲ್ಲರೂ ಆಲಿಸುತ್ತಾರೆ ಎಂಬುದು ಈ ವಾಕ್ಯದ ಸ್ವಾರಸ್ಯವಾಗಿದೆ. ನಾಲ್ಕನೇದು: ತಲ್ಲಣಿಸಿತು ಜಗ ಜುಮ್ಮೆಂದು. ಈ ವಾಕ್ಯವನ್ನು ಕವಿ ಕುವೆಂಪು ಅವರು ರಚಿಸಿರುವ ನವಿಲು ಕವನ ಸಂಕಲನ ಆಧಾರಿತವಾದ ಬಹುಮಾನ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಕೋಗಿಲೆಯ ಹಾಡಿನ ವೈಖರಿಯನ್ನು ಕುರಿತು ಬಣ್ಣಿಸುತ್ತಾ ಈ ಮಾತನ್ನು ಹೇಳಿದ್ದಾರೆ. ಸಂದರ್ಭ: ಕೋಗಿಲೆಯ ಹಾಡನ್ನು ಕೇಳಿದ ಮನುಷ್ಯನು ಕೋಗಿಲೆಯನ್ನು ಕುರಿತು, ನೀನು ಈ ಹಾಡನ್ನು ಇಂಗ್ಲಿಷ್ ಭಾಷೆಗೆ ತರ್ಜುಮೆ ಮಾಡಿ ಹಾಡಿದರೆ ನಿನಗೆ ನೋಬೆಲ್ ಬಹುಮಾನ ದೊರೆಯುವುದು ಎಂದು ಆಸೆ ಆಮಿಷಗಳನ್ನು ಒಡ್ಡಿದರೂ ಕೋಗಿಲೆಯು ಆತನ ಮಾತಿಗೆ ಯಾವುದೇ ಪ್ರತಿಕ್ರಿಯೆಯನ್ನು ನೀಡದೆ ತನ್ನ ಸಹಜ ಭಾಷೆಯಲ್ಲಿ ಅತ್ಯಂತ ನಿಸ್ವಾರ್ಥದಿಂದ ಮತ್ತೆ ಕುಹು ಎಂದು ಕೂಗುವುದರ ಮೂಲಕ ಇಡೀ ಜಗತ್ತನ್ನು ತಲ್ಲಣಿಸುವಂತೆ ಮಾಡಿತು ಎಂದು ಹೇಳುವ ಸಂದರ್ಭದಲ್ಲಿ ಬರುವ ಮಾತಿದು. ಸ್ವಾರಸ್ಯ: ಕೋಗಿಲೆಯು ಹಾಡಿದ ರೀತಿಯನ್ನು ಬಣ್ಣಿಸಿರುವುದು ಈ ವಾಕ್ಯದ ಸ್ವಾರಸ್ಯವಾಗಿದೆ. ನೆಕ್ಸ್ಟ್, ಹೊಂದಿಸಿ ಬರೆಯಿರಿ. ಪರ್ವತ ಮಾರ್ದನಿಸುತ್ತಿತ್ತು, ಉತ್ತರ ನೇರವಾಗಿ ಬರೆದುಬಿಟ್ಟಿದ್ದೀನಿ. ಸರೋವರ ಕೈಪರೆಯಿಕ್ಕಿತು, ವ್ಯಕ್ತಿ ಆಲಿಸುತ್ತಿದ್ದ, ಮಹಾಂಬರ ಬಣ್ಣಿಸುತ್ತಿತ್ತು, ಕೋಗಿಲೆ ಕೂಗುತ್ತಲಿತ್ತು ಅಂತಕ್ಕಂಥದ್ದು. ಸೊ ನಿಮಗೆ ಎಕ್ಸಾಮ್ಗೆ ಇದು ಉಪಯೋಗ ಆಗ್ಬೋದು ಅಂದ್ಕೊಂಡಿದ್ದೀನಿ. ನಮಸ್ಕಾರ.